ಇದು ದೇವರ ನಾಡಿನ ಶಾಂತ ಸ್ವರೂಪಿಣಿಯ ಪುಣ್ಯಕ್ಷೇತ್ರ. ಆದರೆ ಶತ್ರು ಸಂಹಾರದಲ್ಲಿ ಈಕೆ ಹೊಂದಿರುವಷ್ಟು ಶಕ್ತಿ ಬೇರೆ ಯಾರೂ ಹೊಂದಿರಲಾರರು. ಪಕ್ಕಾ ಮಾಂಸಾಹಾರ ಪ್ರಿಯೆಯೂ ಆಗಿರುವ ಈ ದೇವಿಗೆ ಉಭಯ ರಾಜ್ಯಗಳಲ್ಲಿದ್ದಾರೆ ಸಹಸ್ರಾರು ಭಕ್ತರು. ಹಾಗಿದ್ರೆ ಯಾರೀಕೆ, ಈ ದೇವಿಯ ಕಾರಣಿಕ ಏನು ಅನ್ನೋದಕ್ಕೆ ಈ ಸ್ಟೋರಿನ ನೋಡಿ. ಅಂದಹಾಗೆ ಇದು ಮಂಗಳೂರಿನಿಂದ ತಿರುವನಂತಪುರಕ್ಕೆ ಸಾಗುವ ರಾಷ್ಟ್ರೀಯ ಹೆದ್ದಾರಿ 66ರಲ್ಲಿ ಸಿಗುವ ಕಣ್ಣೂರು ಜಿಲ್ಲೆಯ ಮಾಡಾಯಿಕಾವು ಭಗವತಿ ಕ್ಷೇತ್ರ. ಕೇರಳದಲ್ಲಿರುವ ಹಲವು ಪ್ರಾಚೀನ ಹಾಗೂ ಐತಿಹಾಸಿಕ ಪುಣ್ಯಕ್ಷೇತ್ರಗಳಲ್ಲಿ ಇದು ಒಂದು. ದೇವಿಯ ಅವತಾರವಾದ ಭದ್ರಕಾಳಿ ಇಲ್ಲಿನ ಪ್ರಮುಖ ಆರಾಧ್ಯ ದೇವಿ. ಶತ್ರು ಸಂಹಾರ ಪೂಜೆಯು ಇಲ್ಲಿನ ವಿಶೇಷ ಪೂಜೆಗಳಲ್ಲಿ ಒಂದು. ಅತ್ಯಂತ ಪ್ರಾಚೀನ ಹಾಗೂ ಇತಿಹಾಸವಿರುವ ಈ ದೇವಸ್ಥಾನವನ್ನ ಈ ಪ್ರದೇಶವನ್ನ ಆಳ್ತಿದ್ದಂಥ ಮೂಷಿಕ ರಾಜವಂಶದವರು ಸ್ಥಾಪಿಸಿದ್ದಾರೆ. ಇಲ್ಲಿ ಈ ಕ್ಷೇತ್ರವು ಮೂಡಿ ಬಂದಿದ್ದರ ಹಿಂದೆ ಹಲವು ಪುರಾಣ ಕಥೆಗಳಿವೆ. ಇಲ್ಲಿನ ಅಧಿದೈವವಾದ ಭದ್ರಕಾಳಿಯು ಇಲ್ಲಿಗೆ ಸಮೀಪದ ಶಿವಕ್ಷೇತ್ರವಾದ ತಳಿಪರಂಬ ರಾಜರಾಜೇಶ್ವರ ದೇವಸ್ಥಾನದಲ್ಲಿ ನೆಲೆಗೊಂಡಿದ್ದಳು. ಮಾಂಸಾಹಾರ ಪ್ರಿಯೆಯಾದ ಇವಳಿಗೆ ಅಲ್ಲಿ ನೆಲೆಸಲು ಅಸಾಧ್ಯವಾದ ಸಂದರ್ಭ ಅಂದಿನ ರಾಜರ ಕನಸಿನಲ್ಲಿ ಬಂದು ತನಗೊಂದು ಬೇರೆ ನೆಲೆ ಒದಗಿಸುವಂತೆ ಕೇಳಿಕೊಂಡಿದ್ಲು. ಹಾಗೂ ತನ್ನ ದೈವೀ ಶಕ್ತಿಯಿಂದ ಒಲೆಯಲ್ಲಿ ಉರಿತಿದ್ದ ಕಟ್ಟಿಗೆಯನ್ನ ಎಸೆದ ಪರಿಣಾಮ ಬಿದ್ದಂತ ಸ್ಥಳದಲ್ಲಿ ಈ ಕ್ಷೇತ್ರ ನಿರ್ಮಾಣವಾಯಿತು ಎನ್ನುವ ನಂಬಿಕೆ ಇಲ್ಲಿದೆ. ಭದ್ರಕಾಳಿ ಟೆಂಪಲ್ ಅಂದ್ರೆ ಇಲ್ಲಿ ಶತ್ರು ಸಂಹಾರ ಪೂಜೆ ನಡೀತದೆ. ಯಾವ ದೋಷ ಇದ್ರೂ ಪರಿಹಾರಕ್ಕಾಗಿ ನಡೆಯುವಂತ ಪೂಜೆಗಳು. ದೊಡ್ಡ ದೊಡ್ಡವರೆಲ್ಲ ಇದ್ದಾರೆ, ಮಂತ್ರಿಗಳು ಮತ್ತೆ ದೊಡ್ಡ ದೊಡ್ಡ ಸಾಮಾಜಿಕ ಜಾಲದಲ್ಲಿ ಇರುವವರೆಲ್ಲ ಬರ್ತಾರೆ. ಬಂದು ಇಲ್ಲಿ ಪೂಜೆ ಶತ್ರು ಸಂಹಾರ ಪೂಜೆ ಮಾಡಿಸ್ಕೊಂಡು ಹೋಗ್ತಾರೆ. ಅವರ ಕಷ್ಟ ನಿವಾರಣೆ ಆದರೆ ದೊಡ್ಡ ಪೂಜೆ ಮತ್ತು ನೆರಮಾಲೆ, ದೊಡ್ಡ ಕೊಪ್ಪರಿಗೆ ಪಾಯಸ, ಸಣ್ಣ ಕೊಪ್ಪರಿಗೆ ಪಾಯಸ ಮಾಡಿಸ್ಕೊಂಡು ಹೋಗ್ತಾರೆ. ಯಡಿಯೂರಪ್ಪನವರು ಬಂದಿದ್ದಾರೆ, ರೇವಣ್ಣ ಬಂದಿದ್ದಾರೆ, ಎಲ್ಲರೂ ದೊಡ್ಡ ದೊಡ್ಡ ಎಲ್ಲ ಮಂತ್ರಿಗಳು ಬಂದಿದ್ದಾರೆ. ಇನ್ನು ಮತ್ತೊಂದು ಕಥೆಯಂತೆ ಅಂದು ಈ ಭಾಗದಲ್ಲಿ ಜನರಿಗೆ ತೊಂದರೆಯನ್ನು ನೀಡುತ್ತಿದ್ದ ಧಾರಿಕಾ ಎನ್ನುವ ರಾಕ್ಷಸನನ್ನು ಸಂಹರಿಸಿದ ಭದ್ರಕಾಳಿಯು ತನಗೆ ಭೂಮಿಯಲ್ಲಿ ನೆಲೆಯಾಗಲು ಅವಕಾಶ ನೀಡುವಂತೆ ತನ್ನ ತಂದೆಯಾದ ಶಿವನಲ್ಲಿ ಬೇಡಿಕೊಂಡಾಗ ಶಿವನು ತನ್ನ ಭಂಟನಾದ ಪರಶುರಾಮನಲ್ಲಿ ವಿನಂತಿಸಿದನಂತೆ. ಪರಶುರಾಮ ತನ್ನ ಕೊಡಲಿಯನ್ನು ಸಮುದ್ರಕ್ಕೆ ಬೀಸಿದಾಗ ಸಮುದ್ರವೇ ಹಿಂದೆ ಹೋಗಿ ಅಲ್ಲಿ ಒಂದು ಬೆಟ್ಟದ ರೂಪದಲ್ಲಿ ಮೂಡಿಬಂದ ಸ್ಥಳದಲ್ಲಿ ಈ ಪುಣ್ಯಕ್ಷೇತ್ರ ನಿರ್ಮಾಣಗೊಂಡಿತೆಂಬ ಪ್ರತೀತಿ ಇಲ್ಲಿದೆ. ಭದ್ರಕಾಳಿ ಎಂಬ ಹೆಸರಿನ ಈ ದೇವಿಯು ಉಗ್ರ ಸ್ವರೂಪಿಣಿಯಾಗಿರದೆ ಎಲ್ರಿಗೂ ಸುಖಪ್ರದ ನೀಡುವ ದೇವಿಯಾಗಿ ಇಲ್ಲಿ ವಿರಾಜಮಾನವಾಗಿದ್ದಾಳೆ. ಹೆಚ್ಚಾಗಿ ಇಲ್ಲಿಗೆ ಆಗಮಿಸುವ ಭಕ್ತರು ಇಲ್ಲಿ ಶತ್ರು ಸಂಹರಣಿಯಾದ ದೇವಿಗೆ ಶತ್ರು ಸಂಹಾರ ಪೂಜೆಯನ್ನ ನೆರವೇರಿಸುತ್ತಾರೆ. ಮಾಟ ಮಂತ್ರದಂತಹ ಶತ್ರುಬಾಧೆ ಭಕ್ತರ ಹತ್ತಿರ ಸುಳಿಯದಂತೆ ಮಾಡುತ್ತಾಳೆ ಎಂಬ ನಂಬಿಕೆ ಕ್ಷೇತ್ರದ ಭಕ್ತರದ್ದಾಗಿದೆ.